ಸಾಕು. ರೈತರ ಮಗ ಅಂತ ಅಗಿಯಕ್ ಬರ್ದಾರವೆ, ಅಲ್ಲೇನು ಶಾರ್ಟ್ ಹೊಡ್ದಂಗ ಇಲ್ಲಿ ಅಗಿಬೇಕು, ಗೊತ್ತಾಯ್ತಾ? ಮರುಭೂಮಿ ಅಪ್ಪ, ಮರುಭೂಮಿ. ಏನು ಅದ್ ಬೆಳೆದೀನಿ, ಇದ್ ಬೆಳೆದೀನಿ, ಉತ್ತೀವಿ ಬೆಳೆದಿವಿ ಅಂದಿದ್ದೆ ನೋಡಿ. ಅಲ್ಲೇ ಇದೆ ಸೋರ್ಸು. ಅಲ್ಲೋಡಿ ಕಿತ್ತಾಕ್ಬೇಕು ಜೋರಾಗೆ. ಬೆಳಿಗ್ಗೆಯಿಂದ ತಿಂಡಿ ತಿಂದಿಲ್ಲ ಕಣ್ರಿ, ಆಗಲ್ಲ. ನೋಡಿ ಅಷ್ಟೇ ಆಯ್ತು, ಅಷ್ಟೇ. 3 ಮ್ಯಾಚ್ ಹೊಡಿತೀನಿ, 4 ಮ್ಯಾಚ್ ಹೊಡಿತೀನಿ. ಅಲ್ಲೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಇದ್ರೆ ಹೊಡಿತಾರೆ, ಇಲ್ಲಿ ಯಾವ ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ, ಎಲ್ಲ ನ್ಯಾಚುರಲ್. ಏಯ್ ಹೊಡಿಯಪ್ಪ ನೀನು, 6 ಅಡಿ ಹೊಡಿಬೇಕು. ದುಡ್ಡು ಕೊಟ್ಟಿಲ್ಲ, ಸರಿ ಹೊಡಿ. ಇದ್ಯಾಕೆ ಗ್ರೇಷನ್